ಇಷ್ಟೆಲ್ಲ ನಡೆಯೋದಕ್ಕೆ ಬಿಜೆಪಿ ನಾಯಕರೇ ಕಾರಣ ಅಂತ ದೋಸ್ತಿ ನಾಯಕರು ಆರೋಪ ಮಾಡಿಕೊಂಡೇ ಬರ್ತಾ ಇದ್ರು. ಈಗ ಡಿಕೆ ಶಿವಕುಮಾರ್ ಅವರು ಬಿಜೆಪಿ ನಾಯಕರ ಮೇಲೆ ಹಿಗ್ಗಾಮುಗ್ಗ ವಾಗ್ದಾಳಿಯನ್ನು ಮಾಡಿದ್ದಾರೆ. ಎಂಟಿಬಿ ಮುಂಬೈಗೆ ಹೋದ ಬೆನ್ನಲ್ಲೇ ಡಿಕೆ ಶಿವಕುಮಾರ್ ಅವರು ಸಾಕಷ್ಟು ಗರಂ ಆಗಿದ್ದಾರೆ. ಇಲ್ಲಿ ಆರ್ ಅಶೋಕ್ ಹೆಸರನ್ನ ಅವರು ಹೇಳಿಲ್ಲ, ಬಟ್ ಪರೋಕ್ಷವಾಗಿ ಸಾಕಷ್ಟು ಗರಂ ಆಗಿ ಆರ್ ಅಶೋಕ್ ಅವರನ್ನ ಹೆಸರು ಹೇಳದೆ ತರಾಟೆಗೆ ತಗೊಂಡಿದ್ದಾರೆ. ಅಂದ್ರೆ ಅವರ ಫ್ರಸ್ಟ್ರೇಷನ್ ಎಷ್ಟು ಮಟ್ಟಿಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಬಿಜೆಪಿ ಫ್ರೆಂಡ್ಸ್ ಎಲ್ಲರ ಕಿವಿಗೂ ಹೂವನ್ನ ಇಡ್ತಾ ಇದ್ರು. ಇಲ್ಲಿ ಫ್ರೆಂಡ್ಸ್ ಅಂತ ಹೇಳಿದ್ದಾರೆ ಬಿಜೆಪಿ ಅವರನ್ನ, ನಮ್ಗೇನು ಗೊತ್ತಿಲ್ಲ ಅಂತ ಹೂವನ್ನ ಮುಡಿಸ್ತಾ ಇದ್ರು ಅಂತ ಹೇಳಿದ್ದಾರೆ. ಈಗ ಅವರ ನಾಟಕ ಬಹಿರಂಗ ಆಗಿದೆ ಅಂತ ವಾಗ್ದಾಳಿಯನ್ನ ಮಾಡಿದ್ದಾರೆ. ನಮ್ಮ ಬಿಜೆಪಿ ಫ್ರೆಂಡ್ಸು ಎಲ್ಲರಿಗೂ ಕ್ಯೂ ಮೇಲೆ ಹೂವು ಮುಡುಕ್ತಾ ಇದ್ರು. ನಮಗೂ ಇದಕ್ಕೂ ಸಂಬಂಧ ಇಲ್ಲ, ಅವ್ರದೇ ಇದು ಪಾರ್ಟಿ ಇಂಟರ್ನಲ್ ವಿಚಾರ, ನಾವು ಯಾವುದಕ್ಕೂ ಭಯಕ್ಕಲ್ಲ, ನಮಗೇನು ಗೊತ್ತಿಲ್ಲ ಅಂತ. ಹೋಟ್ಲ್ ಅರೇಂಜ್ಮೆಂಟು, ಬಾಂಬೆ ಅರೇಂಜ್ಮೆಂಟು, ಡೆಲ್ಲಿ ಅರೇಂಜ್ಮೆಂಟು, ಏರ್ಪೋರ್ಟ್ ಅರೇಂಜ್ಮೆಂಟು, ಫ್ಲೈಟಲ್ಲಿ ಎಲ್ಲ ಬಿಜೆಪಿನ ನೋಡಿದ್ರಲ್ಲ ನೀವು, ಇದೆಲ್ಲ ಸೇರಿ ಎಲ್ಲ ಆಪರೇಷನ್ ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಮಾನ ಮರ್ಯಾದೆ ಇದ್ರೆ ಪ್ರಜಾಪ್ರಭುತ್ವದಲ್ಲಿ ಒಪ್ಕೋಬೇಕು. ಆಯ್ತು, ನಾವು ಮಾಡ್ತಾ ಇದೀವಿ, ನಮ್ದಿದು ನಮ್ ಬೇಕು ಚೇರು, ನಮ್ಗೆ ಅಧಿಕಾರ ಬೇಕೇ ಬೇಕು ಅಂತೇಳಿ, ಏನು ಅಧಿಕಾರಕ್ಕೋಸ್ಕರ ನಾವು ಲಂಚ್ ಕೆಟ್ಕೊಂಡು ಇದ್ದೀವಿ ಅಂತ ಹೇಳಿ. ನಮ್ದೇನು ತಬ್ಬಿ ಅಂದಬ್ಬಿ ಅಂತ ಏನಿಲ್ಲ. ಪಂಚಾಯತಿ ಹಳ್ಳಿ ಪಂಚಾಯತಿಗಳಿಗೆ ಗ್ರಾಮ ಪಂಚಾಯತಿಗಳಲ್ಲಿ ನಡೆದಂಗೆ ಮಾಡ್ತಾ ಇದ್ದೀವಿ ಅಂತ ಹೇಳಬೇಕು. ಈ ದೇಶ ಆಳ್ತಾ ಇದ್ದೀವಿ ನಾವು, ಭಾಳ ನೀತಿವಂತರು ನಾವು, ಭಾಳ ಪ್ರಜಾಪ್ರಭುತ್ವ ನಾವು ಉಳಿಸೋರು ನಾವು, ನಾವು ಶಾಂತಿ ಪ್ರಿಯರು ಅಂತ ಹೇಳಿಬಿಟ್ಟು ಇಂಥ ಕೆಲಸ ಮಾಡ್ತಾ ಇದ್ದಾರಲ್ಲ, ಇದು ಜನತೆ ನೋಡ್ತಾ ಇದ್ದಾರೆ.